ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಂಗಾ. ನನ್ನ ಯೂಟ್ಯೂಬ್ ಚಾನಲ್ ಹೀರೋ ಅಮ್ಮಗೆ ಎಲ್ಲರಿಗೂ ವೆಲ್ಕಮ್. ಇವತ್ತಿನ ವಿಡಿಯೋನಾಗ ನಾನು ಮಕ್ಕಳ ಸಲುವಾಗಿ 2 ಸಿಂಪಲ್ ಆದ ಸೂಪ್ ರೆಸಿಪೀಸ್ನ ಶೇರ್ ಮಾಡ್ತಾ ಇದ್ದೀನಿ. ಮಕ್ಕಳು ಅಂತಂದರೆ 6 ತಿಂಗಳ ಮೇಲ್ಪಟ್ಟ ಮಕ್ಕಳು ಹಿಡ್ಕೊಂಡು 5 ವರ್ಷವರೆಗಿನ ಎಲ್ಲ ಮಕ್ಕಳಿಗೂ ನೀವು ಇದನ್ನು ಕೊಡಬಹುದು. ಓಕೆ, ಈ ಸೂಪ್ಸ್ ಏನು ಅದಾವಲ್ಲ, 2 ಸೂಪ್ಸ್, ಇದು ಚಳಿಗಾಲಕ್ಕಂತೂ ಹೇಳಿ ಮಾಡಿಸಿದಂತ ಹೇಳ್ಬೋದು. ಯಾಕೆ ಚಳಿಗಾಲಕ್ಕೆ ಹೇಳಿ ಮಾಡಿಸಿದಂತ ಹೇಳ್ತಾ ಇದ್ದೀನಿ ಅಂದರೆ, ಚಳಿಗಾಲದಾಗ ಯೂಶ್ವಲಿ ಮಕ್ಕಳಿಗೆ ನೆಗಡಿ ಕೆಮ್ಮು, ಮಕ್ಕಳಂತಲ್ಲ ಎಲ್ಲರಿಗೂ ನೆಗಡಿ ಕೆಮ್ಮು ಆಗೋದು ಸ್ವಲ್ಪ ಮಾಮೂಲೆ. ಓಕೆ, ಸೊ ಆ ಟೈಮ್ನಾಗ ಏನಾಗ್ತದ, ಆಹಾರ ಏನು ತಿನ್ಸಕ್ಕೆ ಹೋಗ್ತೀವಿ ಅದು ರುಚಿ ಹತ್ತಂಗಿಲ್ಲ, ಅಥವಾ ನೆಗಡಿ ಆದಾಗ್ನು ಶೀತ ಆದಾಗ್ನು ತಿನ್ಬೇಕು ಅನ್ಸಂಗಿಲ್ಲ, ಊಟ ಹೋಗಂಗಿಲ್ಲ. ಸೊ ಆ ಟೈಮ್ನಾಗ ಈ ಸೂಪ್ ಇಸ್ ದ ಬೆಸ್ಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದು ಹೆಲ್ದಿನೂ, ಆಮೇಲೆ ಮಕ್ಕಳಿಗೆ ಇಷ್ಟಪಡೋಂಗೆ ಟೇಸ್ಟಿನೂ ಆಗಿರ್ತದ, ಪ್ಲಸ್ ಇಮ್ಯುನಿಟಿ ಕೂಡ ಬಿಲ್ಟಪ್ ಮಾಡ್ತದೆ. ಹಾಗಾಗಿ ಇದು ಸೂಪ್ಸ್ ಅಟ್ಲೀಸ್ಟ್ ಅವ್ರಿಗೆ ನೆಗಡಿ ಕೆಮ್ಮು ಬಂದಾಗಂತ ಅಷ್ಟೇ ಅಲ್ಲ, ಅಟ್ಲೀಸ್ಟ್ ವಾರದಲ್ಲಿ 1-2 ಸಲ ಮಾಡ್ತಾ ಇದ್ರೆ ತುಂಬಾನೇ ಒಳ್ಳೇದಂತ ಹೇಳ್ಬೋದು. ಬಿಕಾಸ್ ಅದು ಇಮ್ಯುನಿಟಿ ಕೂಡ ಬಿಲ್ಟಪ್ ಮಾಡ್ತದ, ಪ್ಲಸ್ ನ್ಯೂಟ್ರಿಷಿಯಸ್ ಕೂಡ. ಓಕೆ, ಆಮೇಲೆ ಟೇಸ್ಟ್ ಅಂತೂ ಕೇಳಬೇಡ್ರಿ, ಇಷ್ಟು ಚಂದ ಆಗ್ತದ ಟೇಸ್ಟ್. ಅವು ಮಕ್ಕಳು ಯೂಶಲಿ ಟೇಸ್ಟ್ ಅನ್ಸಿದ್ರೆ ಮಾತ್ರ ಅವರು ಫುಲ್ ತಿನ್ನಕ್ಕೆ ನೋಡ್ತಾರೆ, ಇಲ್ಲ ಅಂದ್ರೆ ತಿನ್ನೋದೇ ಇಲ್ಲ. ಓಕೆ, ಸೊ ಹಾಗಾಗಿ ಟೇಸ್ಟ್ ಇಸ್ ವೆರಿ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು ಮಕ್ಕಳಿಗೆ ಮಾಡೋ ಟೈಮಿಗೆ. ಸೊ ನಾನೇನು ಹೇಳ್ತಾ ಇದ್ದೀನಿ, ಫಸ್ಟ್ ಸೂಪು ಕ್ಯಾರೆಟ್ ಆ್ಯಂಡ್ ಟೊಮೆಟೊ ಸೂಪ್ ತೋರಿಸ್ತೀನಿ. ನೆಕ್ಸ್ಟ್ ಕಡಲೆ ಹಿಟ್ಟಿಂದ ಸೂಪ್ ಹೇಗೆ ರೆಡಿ ಮಾಡ್ಬೇಕಂತ ಹೇಳ್ತೀನಿ. ಸೊ ಅದೇನು ಕ್ಯಾರೆಟ್ ಆ್ಯಂಡ್ ಟೊಮೆಟೊ ಸೂಪ್ ಅದಲ್ಲ, ಅದು ಅಂತೂ ಖಂಡಿತವಾಗ್ಲೂ ಇಷ್ಟಪಡ್ತಾರೆ ನಿಮ್ಮ ಮಕ್ಕಳು. ಅಟ್ಲೀಸ್ಟ್ ಒಂದ್ಸಲಿ ನೀವು ಈ ವಿಡಿಯೋ ನೋಡಿದ್ಮೇಲೆ ಒಂದ್ಸಲಿ ಮಾಡ್ಕೊಟ್ಟು ನೋಡ್ರಿ, ನೀವು ನೆಕ್ಸ್ಟ್ ಟೈಮ್ ಅವರೇ ಕೇಳ್ತಾರೆ. ಓಕೆ, ಸೊ ಅಷ್ಟು ಚೆನ್ನಾಗಿ ಆಗ್ತದೆ ಇದು ಸೂಪ್. ಓಕೆ, ಇನ್ನು ತಡ ಮಾಡದೆ ಸೂಪ್ ರೆಸಿಪೀಸ್ನ ನೋಡ್ಕೊಂಡು ಬರೋಣ. ಅದ್ರಗಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಮತ್ತು ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಕೂಡ ಮಾಡಿರಿ. ಓಕೆ, ಈಗ ನಾನು ಫಸ್ಟ್ ಕ್ಯಾರೆಟ್ ಆ್ಯಂಡ್ ಟೊಮೆಟೊ ಸೂಪ್ ಹೇಗೆ ಮಾಡಬೇಕಂತ ತೋರಿಸ್ತಿದ್ದೀನಿ. ಅದಕ್ಕೆ 2 ಕ್ಯಾರೆಟ್ ಹಾಗೆ 2 ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ತುಂಬ ಹುಳಿ ಟೊಮೆಟೊ ಇದ್ದರೆ ಒಂದೇ ಬಿಗ್ ಸೈಜ್ ಟೊಮೆಟೊ ತೊಗೊಂಡ್ರೆ ಓಕೆ. ಅದು ನೆಕ್ಸ್ಟ್ ಒಂದು ಸ್ವಲ್ಪ ಜೀರಿಗೆ ಹಾಗೆ ಪೆಪ್ಪರ್ ತೊಗೊಂಡಿದ್ದೀನಿ. ಜೀರಿಗೆ ಪುಡಿ ಹಾಗೆ ಕಾಳು ಮೆಣಸಿನ ಪುಡಿನೇ ಇದ್ದರೆ ಅದನ್ನೇ ನೀವು ತೊಗೋಬೋದು. ಓಕೆ, ಸೊ ನೆಕ್ಸ್ಟ್ ಏನಂದರೆ, ಎರಡನ್ನೂ ಕೂಡ ಟೊಮೆಟೊ ಮತ್ತು ಕ್ಯಾರೆಟ್ ಎರಡನ್ನೂ ಸಣ್ಣದಾಗಿ ಚಾಪ್ ಮಾಡಿಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಕುಕ್ಕರಲ್ಲಿ 1-3 ವಿಸಲ್ ಹೊಡಿಸ್ಬೇಕು. ಸೊ ಈ ಥರ ಕಟ್ ಮಾಡಿಬಿಟ್ಟು ಕುಕ್ಕರಲ್ಲಿ ಇಡ್ತಿದ್ದೀನಿ. ಸೊ 1-3 ವಿಸಲಿಗೆ ಚೆನ್ನಾಗಿ ಸಾಫ್ಟಾಗಿ ಬೆಂದಿರ್ತದೆ, ಚಲೋ ಬೇಯಬೇಕು ಎರಡು. ಓಕೆ, ಟೊಮೆಟೊ ಬೇಗನೆ ಬೇಯ್ತದ, ಬಟ್ ಕ್ಯಾರೆಟೇ. ಓಕೆ, ಸೊ ಈ ಥರ ಚೆಂದ ಬೆಂದ ಮೇಲೆ ಒಂದು ಮಿಕ್ಸಿಲಿ ಹಾಕಿಬಿಟ್ಟು ಪೇಸ್ಟ್ ಥರ ಮಾಡ್ಕೋಬೇಕು. ಸೊ ಇಲ್ಲಿ ನಾನು ಮಿಕ್ಸಿಲಿ ಹಾಕಿ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಆ ಪೇಸ್ಟ್ನ ಒಂದು ಸಪ್ರೇಟ್ ಪಾತ್ರೆಯಲ್ಲಿ ತೊಗೊಂಡು ಬಿಸಿ ಮಾಡಬೇಕು. ಓಕೆ, ಸೊ ನಾನು ಇಲ್ಲಿ ಕುಕ್ಕರಲ್ಲೇ ಇಟ್ಬಿಟ್ಟು ಬಿಸಿ ಮಾಡ್ತಾಯಿದ್ದೀನಿ. ಈಗೇನು ಮಾಡಬೇಕಂದ್ರೆ, ಇವಾಗ ಕನ್ಸಿಸ್ಟೆನ್ಸಿ ಚೆಕ್ ಮಾಡಬೇಕು. ನಿಮಗೆ ತುಂಬ ತೆಳುವಾದ ಸೂಪ್ ಬೇಕು ಅಂದರೆ, ನೀರು ಥರ ಸೂಪ್ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ತಾ ಹೋಗಬೇಕು. ಓಕೆ, ನಿಮಗೆ ಎಷ್ಟು ತೆಳು ಬೇಕು ಅಷ್ಟು ನೀರನ್ನ ಆ್ಯಡ್ ಮಾಡಿ. ನಿಮಗಿಲ್ಲ ಸ್ವಲ್ಪ ದಪ್ಪಗೆ ಇರಲಿ, ಥಿಕ್ ಇರಬೇಕು ಅಂತಂದರೆ ಅದ್ರ ಪ್ರಕಾರ ನೀರು ಕಡಿಮೆ ಆ್ಯಡ್ ಮಾಡಿ. ಓಕೆ, ಇವಾಗ ನನ್ನ ಮಕ್ಕಳಿಗೆ ಸ್ವಲ್ಪ ಥಿಕ್ ಕನ್ಸಿಸ್ಟೆನ್ಸಿ ಇದ್ರೇ ಇಷ್ಟ ಆಗ್ತದೆ. ತುಂಬ ತೆಳು ಆಯ್ತು ಅಂದರೆ ಉಗುಳಾಕ್ ಬಿಡ್ತಾರೆ ಅವರು. ಸೊ ಹಾಗಾಗಿ ನಾನು ಥಿಕ್ಕೇ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಅದಾದಮೇಲೆ ಏನದು ಕಾಳು ಮೆಣಸಿನ ಪುಡಿ ಮತ್ತು ಜೀರಿಗೆ ಪುಡಿ ಇತ್ತಲ್ಲ, ಅದನ್ನು ಕೂಡ ಬಿಸಿ ಮಾಡುವಾಗ ಹಾಕಬೇಕು. ಸೊ ಅವೆರಡೂ ಪುಡಿನ ಹಾಕಿಬಿಟ್ಟು ಸ್ಟಿರ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಾಡಿ ಒಂದು ಸ್ವಲ್ಪ ಬಿಸಿ ಮಾಡ್ತಾ ಇರಬೇಕು. ಎಲ್ಲಿವರೆಗೆ ಬಿಸಿ ಮಾಡಬೇಕಂದ್ರೆ, ಒಂದು ಸ್ವಲ್ಪ ಕುದಿ ಬರ್ತದಲ್ಲ, ಕುದಿ ಬರೋವರೆಗೂ ಸ್ವಲ್ಪ ಬಿಸಿ ಮಾಡಬೇಕು. ಸೊ ಈ ಥರ ಕುದಿ ಬಂದಿದೆ ನೋಡಿ, ಈ ಥರ ಕುದಿ ಬರೋವರೆಗೂ ಒಂದು ಸ್ವಲ್ಪ ಬಿಸಿ ಮಾಡಿಬಿಡಿ. ಲಿಡ್ ಕ್ಲೋಸ್ ಮಾಡಿಬಿಟ್ಟು ಆಮೇಲೆ ಗ್ಯಾಸ್ನ ಆಫ್ ಮಾಡಿ. ಇವಾಗ ನಮ್ಮದು ಕ್ಯಾರೆಟ್ ಆ್ಯಂಡ್ ಟೊಮ್ಯಾಟೊ ಸೂಪ್ ರೆಡಿಯಾಗಿದೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೂಪ್ ನೋಡಿದ್ರೇ ಕುಡಿಬೇಕು ಅನ್ನಿಸ್ತಾ ಇದೆ. ಸೊ ಅಷ್ಟು ಟೇಸ್ಟಿ ಕೂಡ ಇರ್ತದೆ, ನೋಡೋಕ್ಕೂ ಚಂದದ, ಪ್ಲಸ್ ಟೇಸ್ಟಿ ಕೂಡ ಅಷ್ಟೇ ಇರ್ತದೆ. ಮಕ್ಕಳಂತೂ ಭಾಳ ಇಷ್ಟಪಡ್ತಾರೆ. ಇದು ಒಂದು ಸಲ ಮಾಡಿ ನೋಡಿರಿ, ತುಂಬ ಚೆನ್ನಾಗಾಗ್ತದೆ. ಕನ್ಸಿಸ್ಟೆನ್ಸಿ ನನ್ನ ಥಿಕ್ ಅದ. ನಿಮ್ಗೆ ಇದಕ್ಕಿಂತ ತೆಳು ಬೇಕಂದ್ರೆ ಬಿಸಿ ಮಾಡುವಾಗಲೇ ನೀರನ್ನ ಹಾಕಿ ತೆಳು ಮಾಡ್ಕೋಬೋದು. ಓಕೆ, ನಿಮಗೇನಾದರೂ ಬಾಯಿಗೆ ರುಚಿ ಹೋಗಿತ್ತು ಅಂತಂದರೆ ಈ ಥರ ಸೂಪ್ ಮಾಡಿಕೊಂಡು ನೀವು ಕುಡಿಬೋದು, ತುಂಬಾ ಟೇಸ್ಟಿಯಾಗಿರ್ತದೆ. ಓಕೆ, ಸೊ ಇವಾಗ ನೆಕ್ಸ್ಟ್ ಸೂಪು ಕಡಲೆ ಹಿಟ್ಟಿನ ಸೂಪು. ಅದಕ್ಕೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಗೆ ಬೆಲ್ಲ, ಒಂದು ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಗೆ ತುಪ್ಪ ತೊಗೊಂಡಿದ್ದೀನಿ. ಇದು ಸ್ವೀಟ್ ಆಗ್ತದೆ ಸೂಪು. ಅದು ಕ್ಯಾರೆಟ್ ಟೊಮೆಟೊ ಸೂಪ ಸ್ವಲ್ಪ ಖಾರ ಸ್ವಲ್ಪ ಹುಳಿ ಆ ಥರ ಟೇಸ್ಟ್ ಇರ್ತದೆ. ಓಕೆ,
ಸೊ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಿ ಅದರಲ್ಲೇ ಕಡಲೆ ಹಿಟ್ಟನ್ನ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ಮೆಲ್ ಬರೋವರೆಗೂ ಒಂಚೂರು ಫ್ರೈ ಮಾಡಬೇಕು ತುಪ್ಪದಲ್ಲಿ. ಓಕೆ, ಫ್ರೈ ಮಾಡ್ತಿರುವಾಗ ಈ ಥರ ಉಂಡೆ ಉಂಡೆ ಆಗೋದು ಸಹಜ. ಆಮೇಲೆ ನೀರು ಹಾಕಿ ಆ್ಯಡ್ ಮಾಡ್ತೀವಲ್ಲ ಅವೆಲ್ಲ ಉಂಡೆ ಬಿಡಿಸ್ಕೋಬೇಕು. ಸೊ ಇದಕ್ಕೂ ಕೂಡ ಅಷ್ಟೇ, ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು ಅಂದರೆ ಸ್ವಲ್ಪ ನೀರು ಬೇಕಾ ಅಥವಾ ಥಿಕ್ ಕನ್ಸಿಸ್ಟೆನ್ಸಿ ಬೇಕಾ ಅದಕ್ಕೆ ಅನುಗುಣವಾಗಿ ನೀರನ್ನ ಹಾಕ್ತಾ ಹೋಗಬೇಕು. ಕಡಲೆ ಹಿಟ್ಟನ್ನ ಸ್ವಲ್ಪ ನೀರು ಇಂಕೋತದ, ಭಾಳ ಹಿಡ್ಕೋತದ. ಸೊ ಹಾಗಾಗಿ ಇದಕ್ಕೊಂದು ಸ್ವಲ್ಪ ನೀರು ಜಾಸ್ತಿನೇ ಹಾಕ್ತಾಯಿರಿ. ನೀರು ಹಾಕ್ತಾ ಈ ಥರ ಸ್ಟಿರ್ ಮಾಡಿ, ಸೊ ದ್ಯಾಟ್ ಅದೆಲ್ಲ ಗಂಟೆಲ್ಲ ಬಿಟ್ಕೋಬೇಕಲ್ಲ. ಸೊ ಗಂಟು ಬಿಟ್ಟಿಲ್ಲ ಅಂದ್ರೂ ಗ್ಯಾಸ್ ಆಫ್ ಮಾಡಿಬಿಟ್ಟು ಎಲ್ಲ ಗಂಟು ಬಿಡಿಸ್ಕೊಂಡು ಚೆಂದ ಸ್ಟಿರ್ ಮಾಡಿ ಈ ಥರ ಆಗ್ತದೆ ನೋಡ್ರಿ. ಸೊ ಈ ಥರ ಬಿಸಿ ಮಾಡ್ತಾ ಹಾಗೆ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಬೇಕು. ನಿಮ್ಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಬೆಲ್ಲ ಹಾಕಿ, ಅದಾದಮೇಲೆ ಅದಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪುಡಿ ಕೂಡ ಹಾಕಿ. ಈ ಕಾಳು ಮೆಣಸಿನ ಪುಡಿ 6 ತಿಂಗಳ ಮೇಲ್ಪಟ್ಟ ಮಕ್ಕಳು, ವರ್ಷ ಒಳಗಿನ ಮಕ್ಕಳಿದ್ರೆ ಸುಮ್ಮನೆ ಸ್ವಲ್ಪ ಚಿಟಿಕೆ ಹಾಕಿ. ದೊಡ್ಡವ್ರಿಗೆ ಮಾಡ್ತಿರುವಾಗ ಇಷ್ಟು ಹಾಕ್ರಿ. ಸಣ್ಣ ಮಕ್ಕಳಿಗೆ ಅವ್ರ ವಯಸ್ಸಿನ ತಕ್ಕ ಪೆಪ್ಪರ್ ಪೌಡರ್ನ ಹಾಕಿ, ಬಿಕಾಸ್ ಜಾಸ್ತಿ ಆದರೂ ಅದು ಹೀಟ್ ಆಗ್ತದೆ. ಸೊ ಹಾಗಾಗಿ ಒಂದು ಚಿಟಿಕೆ ಹಾಕಿದರೆ ಸಾಕು. ಸೊ ಹಾಕಿ ಈ ಥರ ಸ್ಟಿರ್ ಮಾಡಿ ಚೆನ್ನಾಗಿ ಬಿಸಿ ಮಾಡಬೇಕು. ಇನ್ನೂ ಸ್ವಲ್ಪ ತೆಳಬೇಕಂದ್ರೆ ಇವಾಗಲೇ ನೀರು ಹಾಕಬೇಕು. ನೀರು ಹಾಕಿ ಬಿಸಿ ಮಾಡಬೇಕು. ಓಕೆ, ಸೊ ನಾನು ಈ ಕನ್ಸಿಸ್ಟೆನ್ಸಿ ಮಾಡಿದ್ದೀನಿ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಮಾತ್ರ ನನ್ನ ಮಕ್ಕಳು ಕುಡಿಯೋದು. ಸೊ ಹಾಗಾಗಿ ಒಂದು ಸ್ವಲ್ಪ ಥಿಕ್ ಕನ್ಸಿಸ್ಟೆನ್ಸಿನೇ ಮೇಂಟೈನ್ ಮಾಡ್ತೀನಿ ಯಾವುದೇ ಸೂಪ್ ಮಾಡ್ತಾಯಿದ್ರೆ. ಸೊ ಈಗ ಚಂದ ಇದನ್ನು ಬಿಸಿ ಮಾಡಬೇಕು. ಒಂದು ಸ್ವಲ್ಪ ಕುದಿ ಬರೋವರೆಗೂ ಈ ಥರ ಕುದಿ ಬರಬೇಕು ನೋಡಿ. ಈ ಥರ ಕುದಿ ಬರೋವರೆಗೂ ಬಿಸಿ ಮಾಡಿಬಿಟ್ಟು ಆಮೇಲೆ ಗ್ಯಾಸ್ನ ಆಫ್ ಮಾಡಿಬಿಡಿ. ಒಂದು ನಿಮಿಷ ಹಾಗೆ ಗ್ಯಾಸ್ ಆಫ್ ಮಾಡಿದ ತಕ್ಷಣ ಬೌಲಲ್ಲಿ ಹಾಕ್ಕೋಬೇಡಿ. ಒಂದು ನಿಮಿಷ ಹಾಗೆ ಬಿಟ್ಬಿಟ್ಟು ಒಂದು ಮಿನಿಟ್ 2 ಮಿನಿಟ್ ಹಾಗೆ ಬಿಟ್ಟು ಅದಾದಮೇಲೆ ಈ ಸೂಪ್ನ ಸಪ್ರೇಟ್ ಬೌಲಲ್ಲಿ ಹಾಕ್ಕೊಂಡು ಅದರ ಟೇಸ್ಟ್ನ ಸವಿಬೋದು. ಓಕೆ, ಸೊ ಇವಾಗ ನಮ್ಮ ಕಡಲೆ ಹಿಟ್ಟಿನ ಸೂಪ್ ರೆಡಿಯಾಗಿದೆ. ಈಗ ನೋಡಿ ಎಷ್ಟು ಕ್ರೀಮಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸೂಪು. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರ್ತದೆ. ಬಟ್ ಇದು ಸ್ವೀಟ್, ಬೆಲ್ಲ ಹಾಕಿರ್ತೀವಲ್ಲ, ಸೊ ಇದು ಸ್ವೀಟ್ ಆಗಿರ್ತದೆ ಸೂಪ್. ಸೊ ನೋಡಿದ್ರಲ್ಲ, ಈ ಹೆಲ್ದಿ ಆದ, ಟೇಸ್ಟಿ ಆದ ಮತ್ತು ಇಮ್ಯುನಿಟಿ ಬೂಸ್ಟಿಂಗ್ ಸೂಪ್ನ ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡ್ರಿ. ಮತ್ತು ನಿಮ್ಮ ಮಕ್ಕಳಿಗೆ ಕೊಡಿ. ಮತ್ತೆ ಕೇಳೋದ್ರಲ್ಲಿ ಅನುಮಾನನೇ ಇಲ್ಲ, ಅವರು ಖಂಡಿತವಾಗ್ಲೂ ಇನ್ನೊಂದ್ಸಲ ಮಾಡಿಕೊಡಿ ಅಂತ ಕೇಳ್ತಾರೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹೆಂಗೆ ಅನ್ನಿಸ್ತು ಅಂತ. ಮತ್ತು ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್.